Hi friends, welcome to my channel. Ellarigu namaskara. Ivattina ee video da visheshate okay Karnataka TET bagge swalpa important mahitiyana nan nimge share panuvanta undeshadinda nan ee video na maartta idini. Ee video na skip maadadalane kone varigunu nodi agle nimge sampurnavada mahiti nimge labhyavagutte illadiddalli nimge aa sampurna mahiti sigodilla anta buttu helta. Okay, ಯಾರಾದರೂ ನನ್ನ ಚಾನೆಲ್ಗೆ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನೋಟಿಫೈ ಆಗಿರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಫ್ರೆಂಡ್ಸ್ ಇನ್ನೇನು ವಿಡಿಯೋಗೆ ಹೋಗೋಣ. ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಪತ್ರಿಕೆಗಳಲ್ಲಿ ನಡೆಸಲಾಗುವ ರಾಜ್ಯ ಮಟ್ಟದ ಪ್ರವೇಶ ಪರೀಕ್ಷೆಯಾಗಿದೆ. ಒಂದರಿಂದ ಐದನೇ ತರಗತಿಗೆ ಪತ್ರಿಕೆ ಒಂದು ಮತ್ತು ಆರರಿಂದ ಎಂಟನೇ ತರಗತಿಗೆ ಪತ್ರಿಕೆ ಟೂ. ಮತ್ತು ಕರ್ನಾಟಕ ಟೆಟ್ 2022ಗೆ ಅರ್ಹತೆ ಪಡೆದ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದಲ್ಲಿ ಪ್ರಾಥಮಿಕ ಮತ್ತು ಉನ್ನತ ಪ್ರಾಥಮಿಕ ಶಿಕ್ಷಕರ ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಅರ್ಹ ಅಭ್ಯರ್ಥಿಗಳು ಮಾತ್ರ ಜೀವಮಾನದ ಮಾನ್ಯತೆಯೊಂದಿಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪ್ರಮಾಣ ಪತ್ರವನ್ನು ಪಡೆಯಬಹುದು. ಓಕೆ ಫ್ರೆಂಡ್ಸ್, ಇಲ್ಲಿ ಆಲ್ರೆಡಿ 2021-20 ಮತ್ತು ಹೇಗೆ ಫ್ರಮ್ 5 to 6 ಇಯರ್ಸ್ ಓಕೆ ಅವರು ಕರ್ನಾಟಕ ಟೆಟ್ಟನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಕರ್ನಾಟಕ ಟೆಟ್ಟಲ್ಲಿ ಓಕೆ ಯಾರೆಲ್ಲಾದರೂ ಅರ್ಹತೆಯನ್ನು ಪಡೆದಿರ್ತೀರಿ, ಓಕೆ ಪಾಸನ್ನು ಮಾಡಿರ್ತೀರಿ, ಅವರು ಜೀವಮಾನ ಅವಧಿಗೆ ಅರ್ಹ ಏನು ಮಾನ್ಯತೆ ಪಡೆದಂತಹ ಪ್ರಮಾಣ ಪತ್ರವನ್ನು ಹೊಂದಿರುತ್ತಾರೆ. ಓಕೆ, ಅದನ್ನು ಪಡಿಬೇಕಾದ್ರೆ ನೀವು ಒಂದರಿಂದ ಐದನೇ ತರಗತಿ ಅಂದರೆ ಪತ್ರಕ್ಕೆ ಒಂದನ್ನು ಪಾಸ್ ಮಾಡಬೇಕು, ಮತ್ತು 6 to 8ವರೆಗೂ ಮಾಡಬೇಕು ಅಂತಂದರೆ ಅದಕ್ಕೆ ನೀವು ಕ್ವಾಲಿಫೈ ಆಗಬೇಕಂದ್ರೆ ಪತ್ರಕ್ಕೆ 2 ನೀವು ಪಾಸ್ ಮಾಡಬೇಕಾಗಿರುತ್ತೆ. ಪ್ರಾಥಮಿಕ ಶಿಕ್ಷಕರಿಗೆ ಒಂದರಿಂದ ಐದನೇ ತರಗತಿ ಓಕೆ ಕರ್ನಾಟಕ ಟೆಟ್ ಅರ್ಹತೆ ಏನಾಗಿರಬೇಕು ಅಂದರೆ ಅಭ್ಯರ್ಥಿಗಳು ಕನಿಷ್ಠ 50 ಅಂಕಗಳೊಂದಿಗೆ PUC ಸೀನಿಯರ್ ಸೆಕೆಂಡ್ರಿ ಅಥವಾ ಅದರ ಸಮಾನ ಕ್ವಾಲಿಫಿಕೇಷನನ್ನು ಹೊಂದಿರಬೇಕು ಮತ್ತು ಪ್ರಾಥಮಿಕ ಶಿಕ್ಷಣದಲ್ಲಿ 2 ವರ್ಷದ ಡಿಪ್ಲೊಮಾ, ಅಂತಿಮ ವರ್ಷದಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ಕಾಣಿಸಿಕೊಂಡಿರಬೇಕು. ಅಥವಾ ಅರ್ಜಿದಾರರು ಕನಿಷ್ಠ 50% ಅಂಕಗಳೊಂದಿಗೆ ಉತ್ತೀರ್ಣ ಅಥವಾ ಅಂತಿಮ ವರ್ಷ ಅಥವಾ 4ನೇ ವರ್ಷದ ಪ್ರಾಥಮಿಕ ಶಿಕ್ಷಣದಲ್ಲಿ ಕಾಣಿಸಿಕೊಂಡಿರುವ PUC ಅಥವಾ ಹಿರಿಯ ಮಾಧ್ಯಮಿಕ ಹೊಂದಿರಬೇಕು. ಆಕಾಂಕ್ಷಿಗಳು ಕನಿಷ್ಠ 50% ಅಂಕಗಳೊಂದಿಗೆ ಹಿರಿಯ ಮಾಧ್ಯಮಿಕ ಅರ್ಹತೆಯನ್ನು ಹೊಂದಿರಬೇಕು ಮತ್ತು 2 ವರ್ಷದ ಶಿಕ್ಷಣದಲ್ಲಿ ಅಂತಿಮ ವರ್ಷದಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ಕಾಣಿಸಿಕೊಂಡಿರಬೇಕು. ಆಕಾಂಕ್ಷಿಗಳು ಕನಿಷ್ಠ 50% ಅಂಕಗಳೊಂದಿಗೆ ಪದವಿಯನ್ನು ಪೂರ್ಣಗೊಳಿಸಿರಬೇಕು ಮತ್ತು ಪ್ರಾಥಮಿಕ ಶಿಕ್ಷಣದಲ್ಲಿ 2 ವರ್ಷದ ಡಿಪ್ಲೊಮಾ, ಅಂತಿಮ ವರ್ಷದಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ಕಾಣಿಸಿಕೊಂಡಿರಬೇಕು. ಹಾಗೆಯೇ ಅಭ್ಯರ್ಥಿಗಳು ಕನಿಷ್ಠ 50 ಅಂಕಗಳೊಂದಿಗೆ ಪದವಿ ಪಡೆದಿರಬೇಕು, 2 ವರ್ಷಗಳ ಶಿಕ್ಷಣದಲ್ಲಿ ಅಂತಿಮ ವರ್ಷದಲ್ಲಿ ಉತ್ತೀರ್ಣರಾಗಿರಬೇಕು. ಓಕೆ, ಅದರ ಜೊತೆಗೆ ಅಭ್ಯರ್ಥಿಗಳು ಕನಿಷ್ಠ 50 ಅಂಕಗಳೊಂದಿಗೆ ಪದವಿ ಮತ್ತು 50%ದೊಂದಿಗೆ BE LED ಮತ್ತು 50 ಅಂಕಗಳೊಂದಿಗೆ PUC ಅಥವಾ ದ್ವಿತೀಯ ವರ್ಷದ BA ED ಆಗಿರಬೇಕು, BA BED ಆಗಿರಬೇಕು, BSc BED ಆಗಿರಬೇಕು, ಅದರಲ್ಲಿ ಪಾಸ್ ಆಗಿರೋರು ಮಾತ್ರ ಇದನ್ನು ಅಪ್ಲೈ ಮಾಡಿಕೊಳ್ಳೋದಕ್ಕೆ ಅರ್ಹರಾಗಿರ್ತಾರೆ. ಹಾಗೆಯೇ ಇದಕ್ಕೆ ಅಪ್ಲೈ ಮಾಡಿಕೊಳ್ಳೋದಕ್ಕೆ ಒಂದು ಉದ್ದೇಶದಿಂದ ಅದಕ್ಕೆ ಅರ್ಜಿ ಶುಲ್ಕ ಆದರೂ ಎಷ್ಟು ಅನ್ನೋದನ್ನು ನಾವು ನೋಡೋದಾದರೆ ಓಕೆ ಸಾಮಾನ್ಯ ಅಥವಾ OBC ಅವರಿಗೆ 700 ಇರುತ್ತೆ ಮತ್ತು 2 ಪೇಪರ್ಗೆ ಅಂದರೆ 1000 ರುಪೀಸ್ ಇರುತ್ತೆ. SC ST ಅವ್ರಿಗಾದರೆ 1ಕ್ಕೆ 350, 2ಕ್ಕೆ 500 ರೂಪಾಯಿ. ಇದನ್ನು 2021 ಓಕೆ TET ಯಲ್ಲಿ ಇದನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದರು. 2 ಪೇಪರ್ಗೆ ಅಪ್ರೂವ್ ಮಾಡ್ತೀವಿ ಅಂದರೆ 1000 ರುಪೀಸ್ ಅಷ್ಟೇ ಸಾಮಾನ್ಯದವ್ರಿಗೆ ಮತ್ತು OBC ಅವರಿಗೆ, ಒಂದೇ ಅಂತಂದರೆ 700 ರೂಪಾಯಿ ಓಕೆ 400 ರೂಪಾಯಿ ಎಕ್ಸಿಮ್ಷನ್ ಇರುತ್ತೆ.
ಇವ್ರಿಗೆ ಎಸ್ ಸಿ ಎಸ್ ಟಿ ಮತ್ತು ಅವ್ರಿಗೆ 350 ಮತ್ತು 500 ರೂಪಾಯಿ ಎರಡನ್ನೂ ಕೂಡ ಅಪ್ಲೈ ಮಾಡಿ ಅವರು ಬರೆಯೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಓಕೆ, ಇದೇ ಇವತ್ತಿನ ಒಂದು ಪ್ರಮುಖವಾದಂತಹ ಇನ್ಫಾರ್ಮೇಷನ್ ಇದಾಗಿದೆ. ಓಕೆ, ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ನೋಟಿಫೈ ಆಗಿರಿ ಅಂತ ಹೇಳ್ತಾ ನಾನು ನೀನು ವಿಡಿಯೋನ ಮುಗಿಸ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು, ಬಾಯ್ ಬಾಯ್, ಟೇಕ್ ಕೇರ್.